ಆಹಾ, ಎಷ್ಟೊಂದು ಸುಂದರವಾಗಿದೆ. ಇದನ್ನು ನೋಡುತ್ತಲೇ ಇದ್ದರೆ ನೋಡುತ್ತಾ ಇರಬೇಕನ್ನಿಸುತ್ತದೆ. ಹಕ್ಕಿಯ ಚಿಲಿಪಿಲಿ ನಾದವನ್ನು ಕೇಳಿ ಮನಸ್ಸಿಗೆ ಎಷ್ಟೊಂದು ರೋಮಾಂಚನವಾಗ್ತಾ ಇದೆ. ಹಲೋ ಮಿಸ್ಟರ್, ಯಾರು ನೀವು? ದಾರಿಯಲ್ಲಿ ನಿಲ್ಲುವರು ಯಾರು ಕಾಣುವುದಿಲ್ಲವೇ? ಗೂಳಿ ನುಗ್ಗಿದ ಹಾಗೆ ಮೈ ಮೇಲೆ ಬರ್ತಾ ಇದ್ದೀರಲ್ಲ. ಈ ರೇವತಿ ಸುಂಟ್ರ ಗಾಳಿ ಇದ್ದ ಹಾಗೆ ಸೈಡ್ ಸರಿದು ನಿಲ್ಲಿ. ಯಾರ ನೀವ? ಮೈ ಮೇಲೆ ಕಬರ ಐತಿಲ್ಲ ನಿಮಗ? ಅರಿಯಾದ ಹುಡ್ಗೋರ್ ಕಂಡ್ರೆ ಹಾಕೋತ ಹೋಗ್ತೀರಿ. ಯಾರೋ ನೀನು? ಗೂಳಿ ಹಾಗೆ ಮೈ ಮೇಲೆ ಬರ್ತಾ ಇದೆಯಲ್ಲ. ಈ ರೇವತಿ ಬರೋದು ಕಣ್ಣಿಗೆ ಕಾಣುವುದಿಲ್ಲವೇನೋ? ಎರಡು ಕೊಂಬು ಗಿಂಬು ಬಂದಾವೇನೋ? ಸೈಡ್ ಸರಿದು ನಿಲ್ಲು. ನಾನು ಗೋಳಿ ತರ ಕಾಲ್ ಕೆದ್ರಿ ಗುದ್ದಿದ್ನಂದ್ರೆ ಗೂಗಲ್ ನಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ನೀ ಏನ್ ಮಹಾರಾಜನ ಮಗಳೇನ? ಹೋಗಲೇ ಹೋಗು. ಏ, ಯಾರಿಗೆ ಹೇಳ್ತಾ ಇದೆಯೋ ಕಂಟ್ರಿ ಫ್ರೂಟ್ಸ್? ನೋಡು, ನಾನು ಈ ಊರಿನ ರಂಗೇಗೌಡಿನ ಏಕೈಕ ಮುದ್ದಿನ ತಂಗಿ ರೇವತಿ. ನನಗೆ ಸೊಕ್ಕಿನಿಂದ ಮಾತನಾಡುತ್ತೇನೋ? ನೀ ಯಾರಾದ್ರೇನ ರಂಗೇಗೌಡನ ತಂಗಿ ಆದ್ರೇನು? ನಿನಗೆ ಎರಡು ಕೊಂಬಿರುತ್ತಾ? ಏನು, ನಾನು ಅವಾಗಿಂದ ನೋಡ್ತಾ ಇದ್ದೇನೆ, ರೆಸ್ಪೆಕ್ಟ್ ಕೊಡದೆ ಹಾಗೆ ಮಾತನಾಡ್ತಾ ಇದ್ದೀನಿ. ಅನ್ಎಜುಕೇಟೆಡ್ ಬ್ರೂಟ್ಸ್, ಯೂಸ್ಲೆಸ್ ಫೆಲೋ. ಹಲೋ, ಎಕ್ಸ್ಕ್ಯೂಸ್ ಮೀ, ಗಿವ್ ರೆಸ್ಪೆಕ್ಟ್ ಅಂಡ್ ಟೇಕ್ ರೆಸ್ಪೆಕ್ಟ್. ಮೈ ಎಜುಕೇಶನ್ BA ಫೈನಲ್ ಇಯರ್ ಇನ್ ಧಾರವಾಡ. 4 ಅಕ್ಷರ ಕಲ್ತಂದ್ ಮಾತ್ರಕ್ಕ ಮೈಯಲ್ಲಿ ಕೊಬ್ಬು ತುಂಬ್ಕೋದಲ್ಲ. ಈ ವ್ಯಾಪಕ ರೇವತಿ ಬೆಂಕಿ ಇದ್ದ ಹಾಗೆ, ಅವಳ ತಂಟೆಗೆ ಬಂದ್ರೆ ಸುಟ್ಟು ಬೂದಿ ಆಗುತ್ತೆ. ಶರಣಾಗಿ ಶರಣಾಗತನಾಗು. ಈ ಭರತ್ ಗಡಿ ಕಾಯೋನ ಸೈನಿಕ ಆಗ್ತಾನ ಹೊರತು ಸೇವಕನಾಗಲ್ಲ. ಹಣದ ಮದದಲ್ಲಿ ಮೈ ಮನ ಪುಳುಕಿಸುವ ಸೌಖ್ಯನೇನೆ ನಿನಗೆ ತಕ್ಕದ ಉತ್ತರ ಕೊಡದೆ ಬಿಡಲಾರೆ. 60 ಹಳ್ಳಿ ಅರಸ, ರಾಜಕೀಯದಲ್ಲಿ ರಾಜ್ಯ ಹುಲಿ ಎನಿಸಿಕೊಂಡಿರುವ ರಂಗೇಗೌಡಿನ ತಂಗಿ ನಾನು. ನನಗೆ ಸೊಕ್ಕಿನಿಂದ ಮಾತನಾಡುತ್ತೀಯ? ನಿಮ್ಮ ಅಣ್ಣ ರಂಗೇಗೌಡ ಬಾರಿ ದೊಡ್ಡ ಗಂಡಂದಾರಿ ಗಂಡಸೇನೆ. ಮಾನ್ಯ ನೋಡಿದನ ಅವನ ಪೌರೇಶನ. ಬಡ ಜನರ ರಕ್ತ ಕುಡಿಯುವ ನರ ವ್ಯಾಘ್ರತಾನ. ಬೆಂಗಳೂರಿನ ಬೆಳಗಿ, ಹಳ್ಳಿಯ ಹುಡುಗಿ ಈ ಬೆಡಗಿ. ನೋಡು, ಫ್ಯಾಷನ್ ಡಿಸೈನರ್ ಎನಿಸಿಕೊಂಡಿರುವ ಈ ರೇವತಿ, ಕತ್ರಿನ ಕೈಪಂತ ವಯಸ್ಸು, ಐಶ್ವರ್ಯ ರೈ ಅಂತ ಐಸು. ನೋಡು, ಈ ಬ್ಯೂಟಿಫುಲ್ ಹಾರ್ಟ್ ಗಲ್ಲಿಗಳು. ನೀ ಏನ್ ಕಂತ್ರಿನ ಅಲ್ಲ, ಐಶ್ವರ್ಯ ರೈಯನ ಅಲ್ಲ. ಕರೆ ನಮ್ಮ ಊರಿಗೆ ಬಂದ ಹೋಗಿಸಿದ ಸ್ಟೇ ಹೋಮ್, ಸ್ಟೇ ಸೇಫ್, ಮಾಸ್ಕ್ ಹಾಕೋಣ, ಡಿಸೈನ್ ಮೇಂಟೈನ್ ಮಾಡ. ಹೋಗಲೇ ಹೋಗು. ಏನೋ ನನಗೆ ಕೊರೋನಾ ಇದೆ ಎಂದು ಹೀಯಾಳಿಸುತ್ತೀಯ? ನೋಡು, ಈ ರೇವತಿ ಕೈ ಇಟ್ರೆ ಕೈಲಾಸ, ಕೈ ಬಿಟ್ಟರೆ ವನವಾಸ. ಅಮ್ಮನಿ ಕರೋನಾಕ ಶ್ರೀಮಂತರು ಬಡವ್ರಂತ ಗೊತ್ತಿಲ್ಲ. ಬಂತಂದ್ರ ಹಾತ್ ಎತ್ಕೊಂಡು ಹೋಗ್ಬಿಡ್ತೈತಿ. ಈ ಕಿಚ್ಚಿದೆ ವೀರತ್ವದ ಧೈರ್ಯದ ಮಾತುಗಳನ್ನು ನಾನು ಎಲ್ಲೋ ಕೇಳಿದ ಹಾಗಿದೆಯಲ್ಲ. ಓ, ಕಬಡ್ಡಿ ಟೀಮ್ ಕ್ಯಾಪ್ಟನ್ ಬರಲ್ಲವೇ? ಹೌದು, ನನ್ನ ಬಗ್ಗೆ ನಿಮ್ಗೆ ಹೇಗೆ ಗೊತ್ತು? ಅಂದರೆ ನೀವು ಫ್ಯಾಷನ್ ಶೋ ನಲ್ಲಿ, ನಮ್ಮೂರ್ ಹೈಸ್ಕೂಲ್ ನಲ್ಲಿ ಫ್ಯಾಷನ್ ಶೋ ನಲ್ಲಿ ಫಸ್ಟ್ ಬಂದರೆ ಯಾವ ವ್ಯಕ್ತಿ ರೇವತಿ ಅಲ್ವಾ? ಓ ಮೈ ಗಾಡ್, ನಾನು ರೇವತಿ. ನೋಡಿ, ಹೈಸ್ಕೂಲ್ ನಲ್ಲಿ ನಾನು ನೀವು ಜೊತೆಯಾಗಿ ಜಗಳ ಆಡ್ತಿದ್ದೀವಲ್ಲ, ಈಗಲೂ ಕೂಡ ನಮ್ಮ ಇಬ್ಬರ ಸ್ನೇಹ ಜಗಳದಿಂದಲೇ ಶುರುವಾಯಿತು. ಸಾರಿ ಕಣೆ ರೇವತಿ, ಯಾರಂತ ಗೊತ್ತಾಗ್ದಿಲ್ದ ಬೇಯ್ದು ಬಿಟ್ಟೆ. ಅವಾಗೇನ ಜೋಡ್ ಜಡಿ ಹಾಕೋ ಗೊನ್ನಿ ಸೋರ್ಸ್ಗೋ ಜೋಡ್ ಜಡಿ ಹಾಕೊಂಡ್ ಬರ್ತಿದ್ದಿ. ಈಗೇನ್ ಜಬರ್ದಸ್ತ್ ಆಗಿ ಬಾರಿ ಬೆಳೆದ್ ನಿಂತಿದ್ದಿಲ್ಲ. ನಿಜ ಭಾರತ್, ಕೂಡಿ ಆಡಿದ್ದು ಎಂದಾದ್ರೂ ಮರೆಯುವುದುಂಟೆ? ನಾನು BA ಎಕ್ಸಾಮ್ 98% ನಲ್ಲಿ ಪಾಸ್ ಮಾಡಿದ್ದೇನೆ. ಸೈನಿಕರ ತರಬೇತಿ ಧಾರವಾಡದಲ್ಲಿ ಪಡಿತಾ ಇದ್ದೇನೆ. ಸೈನಿಕನಾಗಬೇಕು ಅನ್ನೋದೇ ನನ್ನ ಮುಂದಿನ ಗುರಿ. ಭರತ್, ನನಗೂ ಸೈನಿಕನನ್ನು ಕೈ ಹಿಡಿಯಬೇಕೆಂಬ ಆಸೆ ಇತ್ತು, ಅದು ಇವಾಗ ನೆರವೇರಿತು. ಅಂದರೆ ನಿಮ್ಮ ಮಾತಿನ ಅರ್ಥವೇನು ರೇವತಿ? ನೋಡು ಭರತ್, ನಮ್ಮ ಸ್ನೇಹ ಈಗ ಮಧುರ ಪ್ರೀತಿ ಆಗಬೇಕೆಂಬ ಆಸೆ. ಐ ಲವ್ ಯು ಭರತ್. ಐ ಲವ್ ಯು ರೇವತಿ. ನೋಡು ರೇವತಿ, ನೀವು ಶ್ರೀಮಂತರು, ನಾನೊಬ್ಬ ಹೊಲದಲ್ಲಿ ದುಡಿ ಮಾಡುವ ರೈತನ ತಮ್ಮ. ನೀವು ಆಕಾಶ, ನಾವು ಭೂಮಿ, ಈ ಒಂದಕ್ಕೊಂದು ಸಂಬಂಧವಿಲ್ಲ. ನೋಡಿ ಭರತ್, ಆಕಾಶದಿಂದ ಮಳೆ ಬಿದ್ದಾಗಲೇ ಪ್ರಕೃತಿ ಹಸಿರಾಗುವುದಲ್ಲವೇ? ಅರ್ಥ ಮಾಡಿಕೊಳ್ಳಿ. ನೀವು ಹನುವಂತರು, ಯಾವಾಗ ಬಣ್ಣ ಬದಲಿಸ್ತೀರಿ ಯಾರಿಗ್ ಗೊತ್ತು? ಹೆಣ್ಣಿನೆಲೆ, ನೀರಿನೆಲೆ, ಕುದುರೆನೆಲೆ ಬಲ್ಲವ್ರು ಯಾರು? ನೋಡಿ ಭರತ್, ನೀವು ನನ್ನ ಉಸಿರಲ್ಲಿ ಉಸಿರಾಗಿ ಬೆರೆತು ಹೋಗಿದ್ದೀರಾ. ಈಗ ನಿಮಗೋಸ್ಕರ ನಾನು ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು, ಉಟ್ಟ ಬಟ್ಟೆಯಲ್ಲಿ ಮನೆ ಬಿಟ್ಟು ಬಾ ಅಂದ್ರು ಬರಲು ಸಿದ್ಧನಿದ್ದೀನಿ.
ಭರತ್, ಇವಾಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಯಿತೆ? ಓ ಮೈ ಗಾಡ್, ಓ ಮೈ ಸ್ವೀಟ್ ಹಾರ್ಟ್, ನೀನು ನನ್ನ ಉಸಿರು. ಈ ಉಸಿರು ಇರೋ ತನಕ ಮರೆಯಲ್ಲ ನಿನ್ನ ಹೆಸರು. ನನಗೆ ಸ್ವಲ್ಪ ಕೆಲಸ ಇದೆ, ಮತ್ತೆ ಮೀಟ್ ಆಗೋಣ ರೇವತಿ. ಬಾಯ್ ಬಾಯ್, ಟಾಟಾ. ಹೋಗು ಭರತ್, ಹೋಗು. ನಿನ್ನ ಜೊತೆ ಪ್ರೀತಿಯ ಕಪಟ ನಾಟಕವಾಡಿ ನಿಮ್ಮ ಮನಸ್ಸು ಗೆಲ್ಲಿಸಿ ನಿಮ್ಮ ಮನೆತನವನ್ನು ಒಡೆಯುವುದೇ ನನ್ನ ಗುರಿ. ಹಾಗೂ ನಿಮ್ಮ ಅಣ್ಣ ತಮ್ಮಂದರನ್ನು ದೂರ ಮಾಡುವುದೇ ನನ್ನ ಗುರಿ. ಅಂದಾಗ ನಂಜುವುದು ನನಗೆ ಹೊಡೆದ ರೋಷದ ಉರಿ. ಕಾನದ ಕಡಲಿಗೆ ಹಂಬಲಿಸಿದೆ ಮನ. ಕೆಂದುಟಿಯ ಪಕ್ಕದಲ್ಲಿ ಮುತ್ತಿನ ಸಿಂಚನ ನೀಡಲು ಮನಸ್ಸಿಗೇನು ರೋಮಾಂಚನ. ಮಿಸ್ಟರ್, ಯಾರು ನೀವು? ನಾನು ಈಗಿನ ಊರಿನ ರಂಗೇಗೌಡನ ತಂಗಿ. ನನ್ನನ್ನು ಕೆಣಕಿದರೆ ನೀನಾಗುತ್ತೀಯ ಕೊಲೆಗಾಹುತಿ. ಅಚ್ಚ, ಏ ನಾರಿಮಣಿ, ದಾರಿಯಲ್ಲಿ ಒಂಟಿಯಾಗಿ ಸಿಕ್ಕ ನಿನ್ನ ಮೇಲೆ ಕಾಮದ ರೆಂಟಿ ಹೊಡೆಯ. ನಿನ್ನಂತ ತುಂಟ ಹುಡುಗಿಯನ್ನು ಅಂಟಿ ಮಾಡಲು ಬಂದ ಚತುರ ಚಾಣಕ್ಯ ಈ ವಕ್ರತುಂಡ. ಏ ನಾಮರ್ದ್, ಪರಸ್ತ್ರೀಯರ ಹೆಣ್ಣು ಮಕ್ಕಳೆಂದರೆ ಆಟದ ಗೊಂಬೆ ಎಂದು ತಿಳಿದುಕೊಂಡಿರುವೆ. ನೋಡು, ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು. ಮಹಾಪತಿವ್ರತೆ ಪೋಜು ಕೊಡುವ ಹರೆಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ರಸಪೂರಿತವಾಗಿ ಬೆಳೆದು ನಿಂತಿರುವ ಹಣ್ಣನೇನೋ ನಿನ್ನ ಬಿಡ್ತೇನೋ? ಬಾರ್ಲೇ ಬಾ. ನಾಯಿ ಹಿಂದೆ ಅಲಿಯುವ ನಾಯಿ ಜಾತಿಯವನೇ, ಸಾಕೋ ಇನ್ನು ಬೇಕು? ಲೇ ರೇವತಿ, ಯಾವ ಕೆನ್ನೆಗೆ ಹೊಡೆದಿಯೋ ಆ ಕೆನ್ನೆಗೆ ಬಂದು ಮುತ್ತಿಟ್ರ ಸರಿ. ಇಲ್ಲವಾದ್ರೆ ಇದೇ ಕಾಮದ ಗಂಡು ನಾಯಿಯಿಂದ ನಿನ್ನ ಪ್ರಾಯಮಾಯವಾಗಿ ನಿನ್ನ ಯೌವನದ ಮೇಲೆ ಹೊಸ ಗಾಯವಾದಿತು. ಎಚ್ಚರ. ಏನ್ ಮಾಡ್ತೀಯಾ? ಹೊಡಿತೀಯಾ? ಇಲ್ಲ ಕಾಟ ಕೊಡ್ತೀಯಾ? ಇಲ್ಲ ರೇಪ್ ಮಾಡ್ತೀಯಾ? ಇದನ್ನು ಬಿಟ್ಟು ಮತ್ತೇನು ಮಾಡ್ತೀಯಾ? ನಿನ್ನಂತವನ್ನ ಎಷ್ಟು ನೋಡಿಲ್ಲ ನನ್ನ ಜೀವನದಲ್ಲಿ. ರೇಪು. ಲೇ ರೇವತಿ, ನೀನಾಗೆ ಒಲಿದು ಬಂದರೆ ನನಗೆ ಮುತ್ತಿಟ್ರೆ ನೀನು ಸೇಪು. ನಾನು ನಿನ್ನ ಮೇಲೆ ಬಿದ್ದು ಅದೇ ಮುತ್ತನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದರೆ ನೀನು ರೇಪು. 9 ತಿಂಗಳು 9 ದಿನಗಳು ಕಳೆದರೆ ಸಾಕು, ನನ್ನಿಂದ ಉದ್ಭವಿಸಿ ಬರುವುದು ನಿನ್ನ ಹೊಟ್ಟೆಯಲ್ಲಿ ಒಂದು ಪುಟ್ಟ ಪಾಪು. ಪ್ಲೀಸ್ ಒಕ್ಕತುಂಡ, ನನ್ನ ಶೀಲವನ್ನು ಹಾಳು ಮಾಡಬೇಡ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಅಗ್ಗದ ಅರಸರಿಗೆ ಬಗ್ಗದ ರೇವತಿ ನಿನ್ನ ಕೈ ಕಾಲುಗಳಿಗೆ ಹಗ್ಗವನ್ನು ಕಟ್ಟಿ ಯೌವನ ಹದ್ದಿನಂತೆ ಕುಕ್ಕಿ ಕಚ್ಚಿ ತಿನ್ನಬೇಕಾಗುತ್ತದೆ. ಎಚ್ಚರ! ನನ್ನ ಮೇಲೆ ಕಣ್ಣಿಟ್ಟರೆ ಕಳಚಿ ಬೀಳುವುದು ನಿನ್ನ ಕಾಮದ ಕೋಟೆ. ಕಾಮದ ಕೋಟೆ? ಬೆಚ್ಚನೆಯ ಬಿರುಗಾಳಿಯಲ್ಲಿ ಚುಚ್ಚು ಮಾತನಾಡದೆ ನಿಚ್ಚಲವಾಗಿ ತೆರೆದಿಡುವ ನಿನ್ನ ಸೌಂದರ್ಯವನ್ನು ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ತೋರಿಸು ನನ್ನ ಮುದ್ದು ಗೊಂಬೆ. ವಕ್ರತುಂಡ, ಹೆಣ್ಣಿಗೆ ಶೀಲವೇ ಹೆಚ್ಚು. ಬಿಟ್ಟು ಬಿಡು ನಿನ್ನ ಕಾಮದ ಹುಚ್ಚು. ನಿನ್ನ ಮನದ ಇಚ್ಛೆಯಂತೆ ಕೆಚ್ಚದೆಯ ನಿನ್ನ ಶೀಲ ಹೆಚ್ಚೆಂದು ಹಾರಾಡಿದರೆ ನಿನ್ನ ಯೌವನ ಹದ್ದಿನಂತೆ ಕುಕ್ಕಿ ಚಿನ್ನಬೇಕಾಗುತ್ತದೆ. ಎಚ್ಚರ! ಅಂದು ಸೀತಾಮಾತೆಯನ್ನು ಕೆಣಕಿದ ರಾವಣ ಸ್ಥಿತಿ ಏನಾಯ್ತು? ಸೆರಗಲ್ಲಿ ಸಿಹಿ ಜೇನು ಉಣಿಸುತ್ತಾಳೆ, ಇಲ್ಲ ಆದ ಸೆರಗಲ್ಲಿ ಮಣ್ಣು ಕೂಡ ಮುಕ್ಕಿಸುತ್ತಾಳೆ. ಬೇಡ ರೇವತಿ, ಬೇಡ. ಈ ವಕ್ರತುಂಡನನ್ನು ಕೆಣಕಿ ನಿನ್ನ ಶೀಲದ ಕುಣಿಕೆಯನ್ನು ನೀನೇ ಬಿಚ್ಚಿಸಿಕೊಳ್ಳಬೇಡ. ನನ್ನ ವನಿಕೆಯ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಜಾಗ ನೋಡಿ ಜಾಡಿಸಿದೆ ಅಂದ್ರೆ ರಕ್ತದ ಕಾವಲಿಯೇ ಹರಿದು ಹೋಗುತ್ತೆ. ಹೊಲದ ಚಿತಾವಣೆ. ಇದು ಚಟ ಅಲ್ಲ ರೇವತಿ, ನಿನ್ನ ಪಡೆಯಬೇಕೆಂಬುವ ಹಠ. ಅದೆಂದಿಗೂ ನಿಜವಾಗುವುದಿಲ್ಲವೆಂದು ತಿಳಿದುಕೋ. ದಿಟ ಹೋದರೂ ಬಿಡುವುದಿಲ್ಲ ನನ್ನ ಹಠ. ಹಾರಿಸ ಬಿಡಲಾರೆ ನಿನ್ನ ಯೌವನದ ಪಟ. ಬೇಡ, ಹತ್ತಿರ ಬರಬೇಡ. ದಯವಿಟ್ಟು ಹತ್ತಿರ ಬರಬೇಡ. ನನ್ನನ್ನು ಬಿಟ್ಟು ಬಿಡು. ಸೀರೆ ಒಟ್ಟು ನಾನೇ ಸೀತೆಯಂತೆ ಪೋಜು ಕೊಡುವ ಹರೆಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ಮಿಡಿ ಹಾಕುವ ಮಿಟಕ್ಲಾಡಿ ಹೆಣ್ಣು ನೀನು. ನಿನ್ನ ಬಿಡ್ತೇನಾ? ನೋ! ನಿನ್ನ ಶೀಲ ಸೆಳೆದು ಮಾನ ಕಳೆದು ಬಿಡುವೆ. ಬರ್ಲೇ ಬಾ. ಅಯ್ಯೋ ಕಾಪಾಡಿ! ಲೇ ಕಾಮಕ ವಕ್ರತುಂಡ, ನಮ್ಮ ಹತ್ಯೆ ಕೈಯನ್ನು ಕೈ ಬಿಡಲೇ. ಓ ಸತಿ ಶಿರೋಮಣಿ ಸೀತಾಮಾತೆ, ನಿನ್ನ ರಕ್ಷಣೆಗೆ ಹನುಮ ಬರ್ತಾನಂದ್ರೆ ಶ್ರೀರಾಮ ಬಂದನಲ್ಲ. ಲೇ ಶ್ರೀರಾಮ, ಈ ಹೆಣ್ಣಿನ ಯೌವನವನ್ನುವುದೇ ನನ್ನ ನೇಮ. ನಿಲ್ಲಿಸದಿರು ನನ್ನ ಕಾಮ. ನನ್ನ ಕೆಣಕಿ ಕದಲಕ್ಕೆ ನಿಂತ್ರೆ ನೀನು ಇಲ್ಲೇ ನಿರ್ನಾಮ. ಪಾಲಿನ ಯಮ, ಕಂಡುಗೊಡಲಿನ ಪರಶುರಾಮ. ಹೆಣ್ಣು ಹಣ್ಣು ಇವೆರಡು ಕಣ್ಣಿಗೆ ಬಿದ್ದರೆ ತಿನ್ನದೆ ಬಿಟ್ಟಿಲ್ಲ ಈ ವಕ್ರತುಂಡ. ಈ ಪರಮ ಸುಂದರಿಯ ಯೌವನ ಹೀರಿದಾಗ ಆಗೋದು ಪರಮಾನಂದ. ದೊಂಬೆ ಹೂವಿನ ಮೇಲೆ ಕುಳಿತರೆ ಹೀರದ ಬಿಟ್ಟಿದೆ ಮಕರಂದ. ನೋಡು ವಕ್ರತುಂಡ, ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು.
ಹೇಮರಾಣಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಪುಣ್ಯಭೂಮಿ ಐತಿ. ಶ್ರೀರಾಮ, ಇವನು ಬದುಕಬಾರದು. ನಿನ್ನ ಕೊಡ್ಲಿಯಿಂದ ಇವನನ್ನು ತುಂಡರಿಸಿ ಬಿಡು. ಲೇ ಬೆತ್ತಿ, ಸೈಡ್ ಸರ್ದು ನಿಂತ್ಕೋ. ಏನಾದ್ರೂ ಛತ್ರಿ ಬುದ್ಧಿ ತೋರಿಸಿದ್ಯೋ ನಿನ್ನ ಯೌವನದ ಜೊತೆಗೆ ನಿನ್ನ ಲೈಫಿಗೂ ಕತ್ರಿ ಹಾಕಿ ಬಿಡಬೇಕಾಗುತ್ತೆ. ನಾಚಿಕೆ ಇಲ್ಲದ ಹೊಲಸು ಹಂದಿಗೆ ಹಳಸಿದ ಅನ್ನ ಕೊಟ್ಟರು ಅದು ಹೇಸಿಗೆ ತಿನ್ನುವುದನ್ನು ಬಿಟ್ಟಿದ್ದೆ. ಈ ವಕ್ರತುಂಡ ಬಡವರ ರಕ್ತ ಹೀರುವ ರಕ್ತ ಬೀಜ ಸುರದಾನ. ನನ್ನ ಒಂದು ತೊಟ್ಟು ರಕ್ತದ ಹನಿ ಭೂಮಿಯ ಮೇಲೆ ಬಿದ್ರೆ ಸಾವಿರಾರು ವಕ್ರತುಂಡನಂತ ವೀರಹುಲಿಗಳು ಹುಟ್ಟುತ್ತಾರೆ. ನಿನ್ನತ್ತ ದೋಸ್ತರ ರಾವಸ್ತಕ್ಕಾಗಿ ಈ ಶ್ರೀರಾಮ ಹುಟ್ಟಿದ್ದು. ನನ್ನ ಸೈನ್ಯದ ಸಿಂಹದ ಮರಿಗಳು ಹಿಂಡಾಗಿ ಬಂದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಎದೆಸಿಳಿ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾರೆ. ನಿನ್ನ ಪುಡ್ಗೋಸಿ ಗ್ಯಾಂಗ್ ಹೆದರ್ತಾನ ಸಮರ ಸಾಗಿ ನಿತ್ರ ನಿನ್ನ ಸವಾರ ಸತಸಿದ್ದ. ಚಿಗುರು ಮೀಸೆ ಹುಡುಗ ಚಿರತೆ ತರ ಮೈ ಮೇಲೆ ಎಗರಿ ಎಗರಿ ಬಂದ್ರೆ ನಿನ್ನ ಪೊಗರು ಇಳಿಸಿ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿಬಿಡುವೆ. ಗಂಡು ಮೆಟ್ಟಿಂದ ಗಂಡು ನಾಡದನ ಈ ಪುಂಡ ಶ್ರೀರಾಮ. ರೇವತಿ, ಶ್ರೀರಾಮ ಬಂದನಂತ ನನ್ನ ಕೆಲಸ ಅರ್ಧದಲ್ಲೇ ನಿಂತಿದೆ. ನೆಕ್ಸ್ಟ್ ಪ್ರವೇಶದಲ್ಲಿ ನಿನ್ನ ಯೌವನ ಮುಪ್ಪು ಮಾಡಲಿದೆ ಬಿಡಲಾರನು ಈ ವಕ್ರತುಂಡ. ಬರ್ತೀನಿ ಹೆಣ್ಣೆ, ಬರ್ತೀನಿ. ನಿನ್ನನ್ನು ಆಮೇಲೆ ನೋಡಿಕೊಳ್ತೇನೆ, ಆಮೇಲೆ. ಹೋಗು ಚಂಡಾಲ, ಹೋಗು. ಶ್ರೀರಾಮ, ನೀನು ಬಂದು ನನ್ನ ಶೀಲವನ್ನು ಉಳಿಸಿದೆಯಲ್ಲ, ನಿನಗೆ ಸದಾ ಚಿರಋಣಿ. ಹಾಗೆಲ್ಲ ಹೇಳ ರೇವತಿ, ನನ್ನ ಕರ್ತವ್ಯವನ್ನು ನಾ ಮಾಡಿದ್ದೇನೆ. ಇನ್ನು ಸ್ವಲ್ಪ ಮುಂದೆ ಹುಷಾರಾಗಿರ್ಬೇಕು. ಗಂಡೆದೆಯ ಗಂಡು ಎನಿಸಿಕೊಂಡಿರುವ ನಿಮಗೆ ನಿಮ್ಮ ಸೀದಾ ಸಾದ ಮನಸ್ಸಿಗೆ ನಾನು ಪಿದಾಗಿ ಹೋಗಿದ್ದೇನೆ. ಬೇಡ ರೇವತಿ, ಬೇಡ. ಶ್ರೀಮಂತರ ಸವಾಸ ಬೆಂಕಿ ಜೋಡಿಗೆ ಸರಸ. ನೀ ಯಾವಾಗ ಬಡ ಹುಡುಗರ ಮನಸ್ಸು ಸುಡ್ತಿರೋ ಗೊತ್ತಿಲ್ಲ.
ಪ್ರೀತಿ ಪಾಜೆ ಹಾಕದೆ ನನ್ನ ಬಿಟ್ಟು ಬಿಡು. ಅಲ್ಲ ಕಣೋ, ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ಶ್ರೀರಾಮ, ಐ ಲವ್ ಯು. ಐ ಲವ್ ಯು ಟು ರೇವತಿ. ಹೋಗು ಶ್ರೀರಾಮ, ಹೋಗು. ನಿನಗಿದೆ ಮುಂದೆ ಮಾರಿ ಹಬ್ಬ.